ದೋಸ್ತರ ಇವತ್ತು ಇಷ್ಟೊಂದು ರೊಕ್ಕ ಹಿಡ್ಕೊಂಡಿವಿ. ಇದರೊಳಗೆ 2 ಫೋನ್ ತರಬೇಕಂತ ಮಾಡೀವಿ. 2 ಫೋನ್ ಬರ್ತಾವಿಲ್ಲ ಅಂತ ಗೊತ್ತಿಲ್ಲ. ಆದರೆ ಇದೇ 2014 ಇಲ್ಲೈತಲ್ಲ ಈ ಒಂದು 500 ರೂಪಾಯಿ ನೋಟು. ಈ ಒಂದು ನೋಟು ಬರಬೇಕಪ್ಪ ಅಂದ್ರೆ ನಾನು 3-4 ದಿನ ದುಡಿತಿದ್ದೆ. 3-4 ದಿನ 2014 ನನಗೆ 1 ರೂಪಾಯಿ ಅಂದರೂ ಭಾಳ ಇಂಪಾರ್ಟೆಂಟ್. 1 ರೂಪಾಯಿ ಕಾರ್ಪೊರೇಷನ್ ಕೆಲಸಕ್ಕೆ ಹೋಗಿ ಕಸ ಬಳ್ದು ಕ್ಯಾಶಿ ಅವಾಗ ಯಾರೋ 1 ರೂಪಾಯಿ 2 ರೂಪಾಯಿ 5 ರೂಪಾಯಿ 10 ರೂಪಾಯಿ ಕೊಟ್ರು ಅಂದ್ರೆ ಭಾಳ ಇಂಪಾರ್ಟೆಂಟ್ ನನಗೆ. ಆ ಒಂದು ರೊಕ್ಕ ನಾವು ಕೂಡ್ಯಾಕ ಕ್ಯಾಶಿ ಈ ಥರ ಒಂದು ನೋಟ್ ಮಾಡ್ಕೊಂಡಿದ್ದೆ. ಅದು ನೆನಪಾತು ಒಂಥರ ಬೇಜಾರಾಯ್ತು ನನಗೆ. ಇವತ್ತು ಇಷ್ಟು ಬಂದ ದುಡ್ಡು ಇಲ್ಲೈತಿ. ಕಾಲ ಹೇಳಕ್ಕೆ ಬರೋಂಗಿಲ್ಲ, ಎಲ್ಲರ ಕಾಲ ಜಗತ್ತು ಅಂತಾರಲ್ಲ ಹಂಗೆ. ಇವತ್ತು ನೋಡ್ರಿ ಇಷ್ಟೊಂದು ದುಡ್ಡು ನನ್ನ ಹತ್ರ ಐತಿ. ಇಷ್ಟು ದುಡ್ಡು ಐತೆ ನನ್ನ ಹತ್ರ. ಅಲ್ಲಪ್ಪ ಒಂದು ಟೈಮ್ ಒಳಗೆ ಅವನು ಎಷ್ಟು ಕಷ್ಟ ಅಲ್ಲ ಅವನು ನೋಡ್ಕೊಂಡು. ಇವತ್ತು ಇಷ್ಟೊಂದು ದುಡ್ಡು ನನ್ನ ಹತ್ರ ಅದಕ್ಕೆ ಎಲ್ಲರ ಕಾಲನೂ ಜಗತ್ತು, ಎಲ್ಲರೂ ಐತಿ. ನೀವು ಪಟ್ಟು ಶ್ರಮ ನಿಮ್ಮನ್ನು ಬಿಡೋಂಗಿಲ್ಲ. 1 2 ಈ 3 ನೋಟ್ ಐತಲ್ರಿ. ಈ 3 ನೋಟಿಗೆ 3 ನೋಟ್ 1200 1200 ರೂಪಾಯಿ ನಾವು 1 ವಾರ ಕಷ್ಟಪಟ್ಟಿದ್ದೆ. 1 ವಾರ ಕಷ್ಟಪಡ್ತಿದ್ದೆ ನಾನು. ಇವತ್ತು ಇಷ್ಟೊಂದು ದುಡ್ಡು ಗಳಿಸ್ಬೇಕಂದ್ರೆ 50,000 ರೂಪಾಯಿ ದುಡಿಬೇಕಂದ್ರೆ ಒಬ್ಬ ಸಾಮಾನ್ಯ ಮನುಷ್ಯ, ಈಗ ನಾವೇನೋ ಕ್ರಾಸ್ ರೂಟು ಅಡ್ಡದಾರಿ ಹಿಡಿದು ಏನೇನೋ ಮಾಡ್ತೀವಿ, ಅಡ್ಡದಾರಿ ಬಿಸ್ನೆಸ್ ಪರ್ಸನ್ ಏನಾರು ಮಾಡ್ತೀವಿ ನಾವು. ಒಬ್ಬ ಸಾಮಾನ್ಯ ಮನುಷ್ಯ 50,000 ರೂಪಾಯಿ ದುಡಿಬೇಕಂದ್ರೆ 6 ತಿಂಗಳು ಬೇಕು. 6 ತಿಂಗಳು 50,000 ಉಳಿಯಂಗಿಲ್ಲ ಅವನ ಹತ್ರ. ಕರನಲ್ಲಿ ಉಳಿತೈತೆ ಅವನ ಹತ್ರ, ಉಳಿಯಂಗಿಲ್ಲ ಅದು. ಯಾಕಪ್ಪ ಅಂದ್ರೆ ಮನೆ ಖರ್ಚು ಇರ್ತದೆ, ದವಾಖಾನೆ ಇರುತ್ತೆ, ಅದು ಇರುತ್ತೆ, ಇದು ಇರುತ್ತೆ. ಹಂಗೆ ಅದೇ ಇವತ್ತು ದುಡ್ಡು ಐತಿ. ಇವತ್ತು ವಾಪಸ್ ಒಂದು ಫೋನ್ ತೊಗೊಂಬರಕ್ಕೆ ಹೊಂಟೀವಿ ನಾವು. ನಾನು ನಮ್ಮ ಹುಡುಗ ಇಬ್ಬರು ಕಾಯ್ಸಿ ತೊಗೊಂಡು ಹೊಂಟೀವಿ. ಸಣ್ಣ ಒಂಥರ ಲಾಕ್ ಥರ ಇರ್ತೈತಿ. ಪ್ಲೀಸ್ ಎಲ್ಲರೂ ನೋಡಿರಿ, ನಾವು ಫೋನ್ ತರಕ್ಕೆ ಹೋಗ್ತೀವಿ ಒಂಥರ ಸಣ್ಣ ಒಂಥರ ಲಾಕ್ ಥರ ಇರ್ತದೆ ಇದು. ಬರ್ರಿ ದೋಸ್ತರ ವಿಡಿಯೋ ಶುರು ಮಾಡೋಣ. ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿರಿ. ನಿಮ್ಗೇನು ಅನ್ಸುತ್ತೆ ಅನ್ನೋದು ಕಾಮೆಂಟ್ ಮಾಡಿ ತಿಳಿಸ್ರಿ. ಬರ್ರಿ ದೋಸ್ತರ, ಈಗ ನಾವು ಬಾಗಲಕೋಟೆಗೆ ಹೊಂಟೀವಿ. ಬಾಗಲಕೋಟೆಗೆ ಹೋಗಿ ಬಾಗಲಕೋಟೆಗಿಂದ ಫೋನ್ ತೊಗೊಂಬರ್ತೀವಿ. 2 ಫೋನ್ ತರಬೇಕು ಮಾಡಿ ನೋಡೋದು ಅಡ್ವರ್ಟೈಸ್ ಯಾವ ಥರ ಇರ್ತದೆ. ಬಾಗಲಕೋಟೆಗೆ OnePlus ಕಂಪ್ನಿಯಲ್ಲಿ ಹುಡುಕ್ಬೇಕಂದ್ರೆ ನಮ್ಮ ಹುಡುಗ ಬರ್ತಾನೆ. ಬಂದಾಗ ಅವ್ನು ಕರ್ಕೊಂಡು ಹೋಗಿ ಹುಡುಕಿ ತೊಗೊಂಬರ್ಬೇಕು. ಹಾಯ್ ದೋಸ್ತರ, ನೋಡ್ರಿ ಎಷ್ಟು ಚೆನ್ನಾಗೈತಿ ಈ ಪ್ಲೇಸ್. ನೋಡ್ರಿ ಫುಲ್ ಅನಾವತ್ ಐತಿ. ಈ ಕಡೆ ನೋಡ್ರಿ ಫುಲ್ ಅನಾವತ್ ಐತಿ. ಈ ಕಡೆ ನೋಡ್ರಿ ನಮ್ಮ ಬೈಕ್ ಐತಿ. ಹಾಯ್ ಹುಲಿ ಸಾಕು ಬಾ ದೋಸ್ತರ. ನೋಡ್ರಿ ಅಂಬಾರಿ ಇಲ್ಲೈತಿ, ವಾಶ್ ಮಾಡಿಲ್ಲ ಪಾಪ, ಅದನ್ನು ಜಳಕ ಮಾಡಿಸ್ಬೇಕು. ನೋಡ್ರಿ ಬಾಗಲಕೋಟೆ ಒಳಗೆ ನೋಡ್ರಿ ಇದು ಯಾವ ಥರ ಐತಿ ನೋಡ್ರಿ ಪ್ಲೇಸ್. ಸೂಪರ್ ಐತಿ. ನಾವಿಲ್ಲೇ ಗಾಡಿ ತರಿಸಿದ್ವಿ. ಹೆಂಗ ದೋಸ್ತರ ಹತ್ಲಪ್ಪ ಹೋಗೋಣ. ಇನ್ನೇನು ಬಾಗಲಕೋಟೆ ಬಂತೀಗ. ಬಾಗಲಕೋಟೆ ಬಂದ್ಮ್ಯಾಗ ಶುರು ಆಗುತ್ತಾ ಶಾಪಿಂಗ್, ಫೋನ್ ಶಾಪಿಂಗ್. ನಡಿ ಚಲೋ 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 ಚಲೋ. ದೋಸ್ತರ ಫೈನಲಿ ಬಾಗಲಕೋಟೆ ಬಸ್ ಸ್ಟ್ಯಾಂಡ್ ಬಂದೀವಿ. ನೋಡ್ರಿ ಇದು ಬಾಗಲಕೋಟೆ ಬಸ್ ಸ್ಟ್ಯಾಂಡ್ ಕತ್ಲಾಗದ ದೋಸ್ತರ. ಈಗ ಒಂದು ಮಾಲ್ ಬರ್ತೈತಿ. ಆ ಒಂದು ಹುಲಿ ಬತ್ತಪ್ಪ ಅಂದ್ರೆ ನಮ್ಮನ್ನ OnePlus ಮೊಬೈಲ್ ಶೋರೂಮ್ ಕರ್ಕೊಂಡು ಹೋಗತ್ತೆ. ಇನ್ನೊಂದು ಚೆಸ್ ಮಾಡಿ ಇನ್ನೊಂದ್ಸಲ ಲಾಸ್ಟ್ ದೋಸ್ತರ. ನೋಡ್ರಿ ನಾವು ಫೋನ್ ತೊಗೊಳಕ ಇಲ್ಲಿಗೆ ಬಂದೀವಿ. ಬಾಗಲಕೋಟೆ ಒಳಗಿದೆ ನೀವು ನೋಡಕತ್ತೀರಿ. ಇಲ್ಲಿಗ ಮ್ಯಾಗ ನೋಡ್ಬೋದು ನೀವು. ಪೂರ್ವಿಕಾ, ಒಪ್ಪೋ ಐತಿ, ಟಾಟಾ ಐತಿ. ಇಲ್ಲಿ ಫಸ್ಟ್ ಹೋಗಿ ಚೆಕ್ ಮಾಡ್ತೀವಿ ನಾವು. ನಮ್ಮ ರೇಟಿಗೆ ಹೊಂದಿತ್ತು ತೊಗೊತೀವಿ ಫೋನು. ನಮ್ಮ ರೇಟಿಗೆ ಹೊಂದ್ಲಿಕ್ಕೆ ಅಂದ್ರೆ
ನಮ್ಮ ಕಿರಣನ್ನ ಕರ್ಕೊಂಡು ಹೋಗ್ಬಿಡ್ತೀವಿ ವಾಪಸ್. ಆ ಕಿರಣ್ ಬಾಲೇ ಬರೀ ಇದಾತ ಲೋ ಮರ್ನಿಂದ ಬಾರಲಿ ಅವಡು ಎಲ್ಲಿ ಹೋದಿವಮ್ಮ ಹುಲಿ ಬಾಲಿ ಅಪ್ಪ ಓಡಿ ಬಾ ನೀನು. ಕಪ್ಪದನಲ್ಲ ಹಾಂ ಕಪ್ಪದಾನ ಹುಲಿ. ಒಂದು ಫೋಟೋ ಹಾಕಿದ್ದಲ್ಲ ಅವನ ಫೋಟೋ ಹಾಕಿದ್ದೆ ನಾವು. ನಮಸ್ತೆ. ದೋಸ್ತರ ಒಳಗೆ ವಿಡಿಯೋ ಮಾಡಕ್ಕೆ ಬಿಡಲಿಲ್ಲ ನಾವು. ಒಳಗೆ ನಮ್ಮ ರೇಟಿಗೆ ನಮ್ಮ ಮೊಬೈಲ್ ಫೋನ್ ಇಲ್ಲ, ಹಾಗಾಗಿ ನಾವು ಹೊರಗೆ ಹೊಂಟಿವಿ. ಒಳಗೆ ಮಾಡಕ್ಕೆ ಬಿಡಲಿಲ್ಲ, ವಾಪಸ್ ನಾವು ಹೊಂಟಿವಪ್ಪ. ಇಲ್ಲ ಕ್ಯಾಮ್ರಾ ಅಲವ್ ಇಲ್ಲ ಅಂತ್ರಿ ಇವ್ರಿಗೆ. ಯಾರು ಇವರು ಪೂರ್ವಿಕದವ್ರಿಗೆ ನಮ್ಮ ವಿಡಿಯೋ ಮಾಡೋಕೆ ಅಲವ್ ಇಲ್ಲ ಅಂತ, ಹಂಗಾಗಿ ಹೊರಗೆ ಮಾಡ್ರಿ ನೀವು ಅಂದ್ರು. ನಾವು ಹೊರಗೆ ಮಾಡ್ಕೊಂಡು ಹೊಂಟಿವಿ. ಈಗ ನೋಡೋದು ಕ್ಯಾಮ್ರಾ ನನಗೆ ಕೊಡೋದು ಹೆಂಗೆ ಎನ್ಸ್ಕೊಡು ಪೂರಿಗೆ ಹೆಂಗೆ ಎನ್ಸ್ಕೊಡ್ತೀವಿ ಅಷ್ಟೇ. ಯಾರು ಕೊಟ್ಟರು ಅಂತ ಕೊಡ ಉಂಟು. ನಾವು ಕುರಿ ಆಡ್ರಿ, ನಮ್ಮ ಕುರಿ ಮಂದಿ ಆಳ ಕೊಡಿ. ಏನು ಹಂಗೆ ಕೊಡಲಿ, ಮಜಾ ಇರ್ತೈತಿ. ಕೊಡಿ ಕೊಡಲಿ ಒಂದೊಂದು ಎನಿಸ್ಕೊಡು, ಹಂಗೆ ಕೊಡು. ನಿನಗೇನು ಗೊತ್ತದ್ಲಿ? ಹಾಂ ಒಂದೊಂದು ಎನಿಸ್ಕೊಡು. ಏನಾದ್ರೂ ನಮ್ಮ ಕಸು ಬಿಡಬಾರ್ದು. ನಾವು ಕುರಿ ಮನೆ ಹೆಂಗಿತ್ತು ಹಂಗೆ ಮಾಡ್ಬೇಕು ನಾಪನ. ಅಣ್ಣ ನೀವು ಓಪನ್ ಮಾಡಿರಿ ಅದನ್ನು. ಎಸ್ ಫೋನು ಅಣ್ಣ. ಇದ್ರ ಬಗ್ಗೆ ಫೀಚರ್ ಏನೇನೈತೆ ಹೇಳ್ತಿದ್ದು ಅಣ್ಣ? ಇದು 8 GB ರ್ಯಾಮ್ ಬರ್ತೈತೆ ಅಣ್ಣ, 128 GB ಇನ್ ಬಿಲ್ಡ್ ಬರ್ತೈತಿ. 1 GB 120 ಬ್ಯಾಕ್ 64 MP ಕ್ಯಾಮ್ರಾ, ಫ್ರಂಟ್ 32 MP ಕ್ಯಾಮ್ರಾ ಬರ್ತೈತಿ. ಅಮೋಲ್ ಡಿಸ್ಪ್ಲೇ ಬರ್ತೈತೆ ಅಣ್ಣ. 65 ವಾಟ್ ಸೂಪರ್ ಚಾರ್ಜರ್ ಬರ್ತೈತಿ. ಇನ್ ಡಿಸ್ಪ್ಲೇ ಫಿಂಗರ್ ಪ್ರಿಂಟ್ ಬರ್ತೈತೆ ಅಣ್ಣ. ಇಲ್ಲಿ ಬರ್ತೈತೆ ರೀ ಡಿಸ್ಪ್ಲೇದಾಗ ಫಿಂಗರ್ ಪ್ರಿಂಟ್ ಬರ್ತೈತೆ ಅಣ್ಣ. ಈ ಸೈಡ್ ಏನು ಇಲ್ಲಿ ಫಿಂಗರ್ ಸೈಡ್ ಏನು ಬರಂಗಿಲ್ಲ ಅಣ್ಣ, ಇಲ್ಲಿ ಬರ್ತಂದ್ರೆ. ಫ್ರಂಟ್ ಇದು HB ರ್ಯಾಮ್ ಕ್ಯಾಮ್ರಾ. ಇದು ಸಾರಿ ಕ್ಯಾಮ್ರಾ ಹೆಂಗಿರ್ತದೆ? ಬ್ಯಾಕ್ 64, ಫ್ರಂಟ್ 32 MP ಕ್ಯಾಮ್ರಾ ಬರ್ತೈತೆ ಅಣ್ಣ. ಹೌದ್ರಾ? ಹಾಂ. ನೆಕ್ಸ್ಟ್ ಒಳಗೆ ಇದ್ರೊಳಗೆ ನಿಮಗೆ ಚಾರ್ಜರು ಪ್ಲಸ್ ಕೇಬಲ್ ಲೈಟ್ ಬರ್ತಾವೆ. ಇದ್ರೊಳಗೆ ಚಾರ್ಜರ್ 65 ವಾಟ್ ಸೂಪರ್ ಚಾರ್ಜರ್ ಬರ್ತೈತೆ ಅಣ್ಣ. ಇದು ಹಾಂ ಅಂದ್ರೆ ದೌಡ್ ಚಾರ್ಜ್ ಆಗುತ್ತಾ? 65 ವಾಟ್ ಸೂಪರ್. ಇದು 4500 mAh ಬ್ಯಾಟ್ರಿ ಅಣ್ಣ. ಇದು ನಿಮಗೆ ಮಿನಿಮಮ್ ಒಂದು 15 ಮಿನಿಟ್ಸ್ ಬ್ಯಾಟ್ರಿ ಫುಲ್ ಆಗ್ತೈತೆ ಅಣ್ಣ. 50 ನಿಮಿಷ ಫುಲ್ ಆಗುತ್ತೆ. ಬ್ಯಾಟ್ರಿ ಫುಲ್ ಆಗ್ತೈತೆ ಅಣ್ಣ. ನಿಮಗೆ ಟೈಪ್ ಸಿ ಕೇಬಲ್ ಬರ್ತೈತಿ. ಅಂದ್ರೆ ಮತ್ತೆ ಅದು ಇನ್ನೊಂದು ಇಷ್ಟ ಟೈಮ್ನಾಗ ಅದು ಚಾರ್ಜ್ ಹೋಗುತ್ತಾ ಅಂತ ಹೇಳ್ತಾನ? ಇಲ್ಲ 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 ಹೇಳ್ತಾನೆ ತಿಪ್ಪಣ್ಣಂದು ಹೇಳ್ತಾನೆ. ಇಲ್ಲ ಇಲ್ಲ ಸೆಟ್ಟಿಂಗ್ಸ್ ಇಟ್ಟಿರ್ಬೇಕು ಹೌದಲ್ಲ? ಆಯ್ತು ದೋಸ್ತರ, ಫೈನಲಿ ನಾವು ಫೋನ್ ತೊಗೊಂಡ್ವಿ. ನಮ್ಮ ಹುಲಿ ಇಲ್ಲೇ ಐತೆ ನೋಡ್ರಿ, ತೊಗೊಂಡ ಫೋನು. ಇಲ್ಲದ ನೋಡ್ರಿ 2 ಫೋನು. ಈಗ ಬಾಕ್ಸ್ ಗೀಕ್ಸ್ ಎಲ್ಲ ಇವ ರೆಡಿ ಮಾಡಕತ್ತಾನ. ಹೊಡಿಯಪ್ಪ ಪಟ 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 ಹೊಡಿ. ಬಿಡು ನಮ್ಮ ಮಕ್ಕ ಎಲ್ಲ ತೋರಿಸ್ಬೇಕು. ಹೆಣ್ಮಗಳ ನೀನು ತೋರ್ಸ್ ಪಟ್ ಪಟ್ ತೆಗಿ ಪಟ್ ಪಟ್ ತೆಗಿ. ನಾವು ಇದನ್ನ ಮಾಡ್ಯಾಕ ಲಾಭ ಇರೋದಿಲ್ಲ ಇವರಿಗೆ. ಭಜನಿ ಊಟ ಬದುಕಿರ್ತೈತಿ. ನೋಡಪ್ಪ ರೊಕ್ಕ ಕ್ಯಾಶ್. ದೋಸ್ತರ ಫೈನಲಿ ಫೋನ್ ತೊಗೊಂಡ್ವಿ. ನಾವು ಹೊಂಟಿವಿ ಮನೆಗೆ. ಹೊಂಟಿವಿ ಬಾರ ಫೋನ್ ಬರ್ರಿ, ಭಾಳ ಚಲೋ ಆಯ್ತು. ತೊಂದ್ರಿಲ್ಲ ಸಮಾಧಾನ ನೋಡಿ ಮೈ ಫೋನ್ ನೀವೇನ್ರಿ.